ಕೋಲ್ ಜೇನು, ಕಡ್ಡಿ ಜೇನು ಅಂತೀವಿ. ಕೋಲ್ ಜೇನು ನೋಡಿ ಸರ್, ಮೊಟ್ಟೆಗೆ ಇದು ಇಲ್ಲ. ಇದು ಯಾವಾಗ ಬೇಕಂದ್ರೂ ಹೋದ್ರೂ ಹೋಗ್ಬೋದು ಇಂಥವು. ಈಗ ಫೀಡ್ ಕೊಟ್ಟರೆ ಇರುತ್ತೆ ಅಲ್ಲ ಸರ್? ಹಾಂ, ಫೀಡ್ ಕೊಡಲೇಬೇಕು. ಇದಕ್ಕೆ ಪ್ರತಿಯೊಂದಕ್ಕೂ ಫೀಡ್ ಕೊಡಬೇಕು. ಫೀಡ್ ಕೊಡೋದ್ರೆ ಮಾತ್ರ ಉಳಿಯಲ್ಲ ಸರ್. ಇದು ವೆರಿ ಗುಡ್, ಭಾಳ ಒಳ್ಳೆ ದರ್ಶನ ಆದಂಗೆ ಆಯಿತು ರವಿಕುಮಾರ್. ಹಾಂ, ನಮಗೆ ಬರೇ ವಿಸಿಟ್ ಮಾಡಿದ್ರೆ ಅಂದರೆ ಬಲು ಬೇಜಾರು. ಈ ಥರ ಇದ್ರೆ ಈ ಥರ ನಮ್ಮ ಸ್ನೇಹಿತರು ಇದ್ದುಬಿಟ್ರೆ ಭಾಳ ಸಂತೋಷ. ಹೇಳ್ತಾ ಇದ್ರು. ಹಾಂ, ಇದರಲ್ಲಿ ಒಂದು ಸ್ವಲ್ಪ ಇದೆ. ಏನು ಈ ಬೆಳಿಗ್ಗೆ ಏನು ಕಾಣಿಸುತ್ತಲ್ಲ, ಅದೆಲ್ಲ ಕೋಶಗಳು. ಆಯ್ತಲ್ಲ. ಇದರಲ್ಲಿ ರಾಣಿ ಯಾವ್ದು ಸರ್ ಇದರಲ್ಲಿ? ಅಯ್ಯೋ, ರಾಣಿ ನಿಮ್ಗೇನು ನೋಡಿದ ಕೂಡಲೇ ಸಿಕ್ಬಿಡುತ್ತೆ. ಅದನ್ನ ಪತ್ತೆ ಮಾಡೋದೇ ಒಂದು ದೊಡ್ಡ ಕೌಶಲ್ಯ. ಹೌದಾ? ಈಗ ಇದೆಲ್ಲ ಇದು ಏನು ಪೋಲನ್, ಹನಿ ಮತ್ತು ಇದು ಹನಿ ಈ ಥರ ಸೀಲ್ ಮಾಡಿ ಇಟ್ಕೊಂಡ್ಬಿಡುತ್ತೆ. ಬೇಕಾದಾಗ ಒಂದೊಂದನ್ನೇ ಹಾಗೆ ತೆಗೆದು ಅದನ್ನು ತಾನು ಉಪಯೋಗಿಸ್ಕೊಂತ ಹೋಗೋದು. ಅದು ಎಲ್ಲೋ ಇರುತ್ತೆ ಕ್ವೀನ್. ಅದನ್ನು ಐಡೆಂಟಿಫೈ ಮಾಡೋದು ನಿಮ್ಮ ಚಾಲಾಕಿತನ. ಎಷ್ಟೊಂದಿದೆ ನೋಡಿ. ಫೈನ್. ಎಷ್ಟಿದ್ರೂ ರಾಣಿಯನ್ನು ಪತ್ತೆ ಮಾಡೋದನ್ನು ಕಲಿಬೇಕು. ಅವಾಗ ನಿಮಗೆ ಅರ್ಧ ಒಂದು ಸೆಮಿಸ್ಟರ್ ಪಾಸ್ ಆದ ಸೆಮಿಸ್ಟರ್ ಒಂದು. ಅದೇ. ಸೊ ಒಂದು ಗೂಡಲ್ಲಿ ಒಂದು ರಾಣಿ ಇರುತ್ತಾ? ಆಲ್ ಅದರ್ಸ್ ಆರ್ ವರ್ಕರ್ಸ್. ಚೆನ್ನಾಗಿದೆ. ಇಲ್ಲ ಸರ್, ಚೆನ್ನಾಗಿದೆ. ಬಟ್ ಫೀಡ್ ಮಾತ್ರ ಕೊಡ್ತಾ ಹೋಗಿ. ಇದೇನು ಯಾವ ಕಾರಣಕ್ಕೂ ಹೋಗೋದಿಲ್ಲ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಕ್ವೀನ್ ತೋರಿಸುವಾಗ ಆದಷ್ಟು ವಿರಳ ಸಂಖ್ಯೆಯಲ್ಲಿರುವಂಥ ಇದನ್ನು ಗೂಡಿಸಿಕೊಂಡು ಅದನ್ನು ತೋರಿಸ್ತೀವಿ. ಬಿಡಿ, ನೋಡಿರಲ್ಲ. ಗೊತ್ತಾಯ್ತು ಅವನಲ್ಲಿ ಹತ್ರ ಇದ್ದಾನ. ನೋಡ್ರಿ, ಕರೀರಿ. ಬಟ್ ಈ ಬಾಕ್ಸಸ್, ನಮ್ಮ ಬಾಕ್ಸಸ್ ಅವನಿಗೂ ನೋಡಿಲ್ಲ. ರಂಜಿತ್ ನಾನು ತೋರಿಸ್ತೀನಿ, ಅವನಿಗೂ ಅಪ್ಗ್ರೇಡ್ ಆಗುತ್ತೆ. ಅದು ನಾಲೆಡ್ಜ್ ಅದು. ಎಲ್ಲಿದೆ ರಂಜಿತ್? ಫ್ರೀನಾ? ಇವರು ಸರ್ ಬಂದಿದ್ದಾರೆ, ನಿಮ್ಗೆ ಗೊತ್ತಂತೆ. ನೀವು ಇದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಇದು ಇವ್ರ ಹತ್ರ ಕೋಮ್ ಫೌಂಡೇಶನ್ ಶೀಟ್ ಅಂತ ಬರುತ್ತೆ. ಅದನ್ನು ನಾವು ಸೆಂಟ್ರಿಗೆ. ನಿಮ್ಮ ಹೆಸರೇನು ಹೇಳಿ? ನಾನು ಶಾಂತವೀರಯ್ಯ ಸರ್. ಫ್ರೀ ಇದ್ರೆ ಕರೆಸಿ ಮಾತಾಡ್ತೀನಿ ಅಂದರು. ರೈಟ್. ಇದೆಲ್ಲ ಈ ನಮ್ಮ ಫ್ರೇಮ್ಸ್ ಏನು ಇದು ಕನ್ಸ್ಟ್ರಕ್ಷನ್ ಪಾಪ ಅವ್ರಿಗೆ ಒಂದಿಷ್ಟು ಮಾರ್ಗದರ್ಶನ ಆಗ್ತದೆ ಬಿಡಿ. ಇದು ಚೆನ್ನಾಗಿ ಕಟ್ಟಿದೆ ಅಲ್ಲ? ಪರವಾಗಿಲ್ಲ ಅಲ್ಲ, ಇನ್ನೂ ಡೆವಲಪ್ ಆಗ್ತಾ ಇದ್ದಾರೆ. ಇಟ್ಕೊಡ್ರಿ, ದೇವರು ಇಟ್ಕೊಡ್ರಿ. ಎಷ್ಟು ಚೆನ್ನಾಗಿದೆ ಸರ್ ಇದು. ಸೂಪರ್. ಒಬ್ಬ ಇನ್ನು ಮುಂದೆ ಇವಕ್ಕೆ ಫೀಡ್ ಕೊಡಲೇಬೇಕು ಸರ್. ನೀವು ಫೀಡ್ ಕೊಡೋ ವ್ಯವಸ್ಥೆ ಮಾಡಲೇಬೇಕು. ಇಲ್ಲ ಅಂದರೆ ಇನ್ನು ಮಳೆ ಬಂದಂಗೆಲ್ಲ ಪಾಪ ಅವಕ್ಕೆ ಹೊರಗಡೆ ಹೋಗೋದಕ್ಕೆ ಇದಾಗುತ್ತೆ, ಆಗಲ್ಲ, ಕಷ್ಟ ಆಗುತ್ತೆ. ಎಂಬ ಕಲ್ತ್ಕೊಂಡ್ಬಿಡ್ಬೋದು. ಏನು ಬಂದಿರ್ತಾರೆ? ಜ್ಯೋತಿ. ನೀನು ಚೆನ್ನಾಗಿ ಕಲ್ತ್ಕೋಬಹುದು. ಕಲ್ತಿರೋದೇ ಮಾಡೋದು ಕಷ್ಟ ಆಗಿದೆ.
ಕ್ಲೀನಾಗಿ ಹ್ಯಾಂಡಲ್ ಮಾಡ್ತಾರೆ ನೋಡಿ. ಅವೆಲ್ಲ ಇದು ಪ್ಯೂಪೆ. ಲಾರ್ವೆ ನಿಮ್ಗೆ ಹೇಳಿದ್ನಲ್ರಿ ಮಲೆ ಬೆಳ್ಳಿ ಕಾಣಿಸುತ್ತಲ್ಲ ಒಳಗಡೆ, ಅದೆಲ್ಲ ಲಾರ್ವೆ. ಇದೆಲ್ಲ ಪ್ಯೂಪೆ, ಇದೆಲ್ಲ ಅಡಲ್ಟ್ಸ್. ನೀವು ಕ್ಲೋಸ್ ಆಗಿ ನೋಡಿದ್ರೆ ಎಗ್ಸ್ ಕೂಡ ಕಾಣಿಸುತ್ತೆ, ಒಂದು ಸಣ್ಣ ಇದು ಕರೆ ಇರ್ತದೆ. ಪಾಪ್ಯುಲೇಷನ್ ಸಾಕಷ್ಟು ಇದೆ ಅಲ್ಲ ಸರ್? ಫುಡ್ ಸಾಕಾಗ್ತಿಲ್ಲ. ದಿಸ್ ಇಸ್ ಕ್ವೀನ್. ಯಾವುದು ಸರ್? ಇಲ್ಲಿ ನೋಡಿ, ಗೊತ್ತಾಗುತ್ತಲ್ಲ ಸ್ವಲ್ಪ ಇದನ್ನ ಐಡೆಂಟಿಫೈ ಮಾಡೋದನ್ನ ಜ್ಯೋತಿ ಇಲ್ಲಿ ನೋಡಿ, ಇದು ರಾಣಿ. ಇದನ್ನ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ರೆ ರಂಜಿತ್ ಬರೋದೇ ಬೇಡ, ನೀನೇ ಇದನ್ನೆಲ್ಲ ಮ್ಯಾನೇಜ್ ಮಾಡಿ. ಎಷ್ಟಿರುತ್ತೆ ರಾಣಿ ಒಂದರಲ್ಲಿ? ಒಂದೇ ನೋಡಿ, ಏನು ಅದೊಂದೇ ಇರುತ್ತಾ? ಈಗ ನೋಡಿ, ಈಗ ನಮ್ಗೆ ಹುಡುಕಿದ್ರು ಕೂಡ ಒಂದು ಡ್ರೋನ್ ಸಿಕ್ಕಲ್ಲ. ಡ್ರೋನ್ ಮೀನ್ಸ್ ಮೇಲ್ ಸಿಗೋದೇ ಇಲ್ಲ ಈಗ. ಯಾತಕ್ಕೆ ಅಂದ್ರೆ ಇದು ಆಫ್ ಸೀಸನ್. ಈ ಸೀಸನ್ ಅದು ಮರಿನೂ ಮಾಡೋದಿಲ್ಲ, ಎಂಥದ್ದು ಮಾಡೋದಿಲ್ಲ. ಸ್ಕ್ರೂ ಡ್ರೈವರ್ ಬೇಕಾ? ಬೇಕು. ತಗೊಂಬಂದು ಎಲ್ಲ ಇನ್ನೊಂದು ನೋಡ್ತೀವಲ್ಲ, ನೋಡ್ರಿ. ಆಮೇಲೆ ಇದನ್ನು ಒಂದು ಯು ಗೆಟ್ ಇಂಟ್ರೆಸ್ಟ್. ಇದಾರೆ ಹುಡುಗರಿದ್ದಾರೆ ಮಾಡೋದು, ಅವ್ರನ್ನ ಕಳಿಸ್ಕೊಡ್ತು ನೋಡಿದ್ರೆ ತೆಗಿಯೋಕೆ ಆಗಲ್ಲ. ವೆರಿ ಬ್ಯಾಡ್. ನಮ್ಮ ಬಾಕ್ಸ್ಗಳು ನಿಮಗೆ ತೋರಿಸ್ತೀನಿ ಆಮೇಲೆ. ಆಯಿತು. ಇಲ್ಲ, ಅಯ್ಯಯ್ಯೋ, ನಿಮ್ಮ ಹೆಲ್ಪಲ್ಲ ನಡೆಯಲ್ಲ. ಸೈಡೆಲ್ಲ ಅಂಟ್ಬಿಟ್ಟಿದೆ ಅಲ್ಲ ಅದು? ಇಲ್ಲ, ಇದು ಇಲ್ಲ ಸರ್. ಒಂದು ಮಳೆ ಇದೆ ಏನಾದರೂ ಅಥವಾ ಅದನ್ನ ಎತ್ತಬೇಕಾ ಸರ್ ಮೇಲೆ? ಅದು ಕಚ್ಚುಂಬಿಟ್ಟಿದೆಯಲ್ಲ, ಅದು ಎತ್ತೋದಕ್ಕೆ ಒಂದು ಹೈವ್ ಟೂಲ್ ಅಂತ ಬರುತ್ತೆ, ಅದು ಬೇಕು. ಸ್ಕ್ರೂ ಡ್ರೈವರ್ ಆಗುತ್ತೆ. ಸುಮ್ಮನೆ ಆ ಪ್ಲೇಟ್ಸ್ ಸುಮ್ಮನೆ ಇಟ್ಟಿರೋದಲ್ವಾ ಅದು? ಅದು ಒಳಗಡೆ ನಿಮಗೆ ಕಷ್ಟ. ನೀವು ಅಷ್ಟೊತ್ತು ಹೇಳ್ರಿ, ಇನ್ನೊಂದು ನೋಡೋಣ. ಇಟ್ಸ್ ಗುಡ್, ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಅದನ್ನೆಲ್ಲ ನಾನು ಯಾತಕ್ಕೆ ತೆಗೆದಿದ್ದು ಅಂದ್ರೆ, ಈಗ ಮತ್ತೆ ಅದನ್ನ ಇದ್ರ ಮೇಲೆ ಇರ್ತೀವಲ್ಲ, ಇವಾಗ ಅದು ಕೆಳಗಿರೋದಕ್ಕೆ ಇದಾಗ್ಬಿಟ್ಟು ಒಂದಕ್ಕೊಂದು ಒತ್ತಿ ಸತ್ತೋಗ್ಬಿಡುತ್ತಲ್ಲ. ಬಹಳ ಎಷ್ಟು ಡೆಲಿಕೇಟ್ ವಿಚಾರ ಅಂದ್ರೆ. ಜೊತೆ ಒಂದು ಸ್ಕ್ರೂ ಡ್ರೈವರ್ ತರ ಇದ್ರೆ ಇಲ್ಲಿ ಜೇನ್ ಪೆಟ್ಟಿಗೆ ಹತ್ರ ತಗೊಂಡ ಸ್ಕ್ರೂ ಡ್ರೈವರ್ ತರ ಏನಾದರೂ ಆಯ್ತು ಸರ್. ಇವೆಲ್ಲ ಈ ಗುಂಪು ಇರುತ್ತಲ್ಲ, ಈ ಗುಂಪು ಒಂದೇ ತರ ಇರುತ್ತಾ ಇದು? ಇವೆಲ್ಲ ವರ್ಕರ್ಸ್ ಮೇಲೆ. ಅದಕ್ಕೆ ನಿಮ್ಗೆ ಅದರದ್ದು ಪರಿಚಯ ಮಾಡಿಸೋಣ ಅಂತ. ಮೇಲೆ ಜಾಸ್ತಿ ಅಲ್ಲ ಸರ್ ಈಗ? ಇಲ್ಲ, ಈಗ ನೋಡಿ ನಮ್ಮ ಬಾಕ್ಸ್ ನಿಮಗೆ ನೋಡ್ಕೊಡಿ ನೀವು. ನೋಡಿ, ಇದೆಲ್ಲ ಇಲ್ಲ ನಮ್ಮಲ್ಲಿ. ಹೇಗಿದೆ ಅಂದ್ರೆ ನನ್ನ ಬಾಕ್ಸ್ಗಳು, ನಾವು ನಿಮಗೆ ಇವನ್ ನೋಡಿದ್ರೆ ಯಾವನ್ ತೋರಿಸಿ ಉಪಯೋಗ ಇಲ್ಲ ಅಂತ ನಾನು ತೋರಿಸಲಿಲ್ಲ. ನಿಮ್ಗೆ ಆಮೇಲೆ ಅಲ್ಲಿ ಮನೆ ಹೋಗ್ತೀವಲ್ಲ, ಅವಾಗ ತೋರಿಸ್ತೀನಿ ನಿಮ್ಗೆ. ಓಕೆ. ನಮ್ಮ ಬಾಕ್ಸ್ ಎಷ್ಟು ಸುಲಭ ಆಪರೇಟ್ ಮಾಡೋದು. ಅದೇ ನಿಮ್ಮ ಮನೆಗೆ ವಾಪಸ್ ಹೋಗ್ತೀವಲ್ಲ ಅವಾಗ. Sir, you may be the landlord, estate owner, anything. But as far as honeybees are concerned, you just a friend and a worker. ಹಂಗಾದಾಗ ಮಾತ್ರ ನೀವು ಮಾಡೋದಕ್ಕೆ ಸಾಧ್ಯವೇ ಹೊರತು ನೀವು ಬರೀ ನಾನು ವರ್ಕರ್ಸ್ ಮುಖ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ನಾವೇ ಅದಕ್ಕೆ ಕೈ ಹಾಕ್ಬೇಕು. ಹೌದು. ಇವಾಗ ನಾನು ಇದ್ಯಾವುದು ಮಾಡೋದಿಲ್ಲ ಈಗ. ಎಲ್ಲ ಪೂರ್ತಿ ನನ್ನ ಮಗ ಮತ್ತು ಅವನ ಅಸಿಸ್ಟೆಂಟ್ ಅವ್ರು ಮಾಡೋದು. ನಾನು ಎಷ್ಟೊತ್ತಿಗೂ ಬರೀ ಭಾಷಣ ಹೊಡೆಯೋದು ನಾನೀಗ.
ಒಂದ್ಸರಿ ಅಲ್ಲಿ ಕಳಿಸ್ಬೇಕಾಗಿ ನಾವು ಬರ್ತಾ ಇರ್ತೀವಿ. ಅಲ್ಲ ನಮ್ಮ ಇದಕ್ಕೆ ನಾವು ಒಂದು 2 ದಿವಸದ್ದು ಇದು ಮಾಡ್ತೀವಿ ಪ್ರೋಗ್ರಾಮ್ ಅವಾಗ ನಾವು ಬರ್ತೀವಿ ಸರ್. ಬಂದುಬಿಡಿ ಸರ್. ವೆರಿ ಗುಡ್. ವರ್ಕ್ಶಾಪ್. ಏನು ನಿಮ್ಗೆ ಅವಾಗ ಇದು ನೋಡಿ ಇದೆ ಒಂದು ರೌಂಡ್ ಕಟ್ಟಿಬಿಟ್ರೆ ಸಾಕಮ್ಮ. ಸಿಂಪಲ್ ಆಗಿ ಕಟ್ಟ ಮಾಡ್ತೀನಿ. ಇನ್ನೂ ಒಂದಿದೆಯಾ ಸರ್ ಆ ಕಡೆ ಲಾಸ್ಟ್ ಇದು ನಾವು ತಗೊಳ್ತೀವಿ. ಬ್ಲಾಸ್ಮಿಂಗ್ ಸಮಯದಲ್ಲಿ ಸ್ಪ್ರೇ ಮಾಡ್ತೀವಿ. ಇಲ್ಲ ಆಗಿರೋದು. ಅವಾಗ ಆದಮೇಲೆ ಏನು ನೀವು ಫೈಂಡ್ ಔಟ್ ಗುಡ್ ಪ್ಲೇಸಸ್. ನಿಮ್ಮ ಉತ್ತಂಗಿ ಇದೆಯಲ್ಲ ಕ್ಲೋಸ್ ಟು ಫಾರೆಸ್ಟ್, ಅಂಥ ಕಡೆಗೆ ನೀವು ಮೈಗ್ರೇಟ್ ಮಾಡೋದನ್ನು ಅದನ್ನು ಏನಾರ ಮಾಡೋಣ. ಅಥವಾ ನಾವು ಇನ್ನೂ ಬೇರೆ ಪ್ಲ್ಯಾನ್ ಇದೆ ಏನು ಗೊತ್ತಾ, ಅವಾಗ ಈ ಸಬ್ಮರ್ಜ್ಡ್ ಏರಿಯಾಸ್ ಬರುತ್ತಲ್ಲ, ನಿಮ್ಮ ಹರಂಗಿ ಸಬ್ಮರ್ಜ್ಡ್ ಏರಿಯಾ ಇಂಥವೆಲ್ಲ ಬರ್ತದೆ. ನಿಮ್ಮ ಇದು ಯಾವುದು ಹೆಗ್ಗಡದೇವನ ಕೋಟೆ, ಇದು ಕಬಿನಿ, ಅಲ್ಲಿಗೆ ಈಗ ನೀವು ನಿಮ್ಗೇನು ಪ್ಲಾಂಟೇಶನ್ ಇದೆ, ಜೇನುಗಳಿದ್ದಾವೆ, ನಿಮ್ಗೆ ಇಷ್ಟೇ ಗೊತ್ತು. ನಿಮಗೆ ಬಿಯಾಂಡ್ ದಟ್ ನಿಮ್ಗೇನು ಗೊತ್ತಿಲ್ಲ. ಮೇನ್ ಆಯಿಲ್ ಸೀಡ್ ಪ್ರೊಡಕ್ಷನ್ ಈಸ್ ಥ್ರೂ sunflower. Sunflower is basically bee pollinated crop. ಇದನ್ನ ನಮ್ಮ ರಾಜ್ಯ ಮಟ್ಟದಲ್ಲಿ ಇದು ಆಗಬೇಕು. ಯಾರಾದರೂ ಬುದ್ಧಿವಂತರಲ್ಲಿ ಪಾಲಿಟಿಷಿಯನ್ಸ್ ಅಲ್ಲಿ ಬೇಕು. ಏನು ಯಾಕೆಂದ್ರೆ ಅವ್ರು ಹೇಳ್ಬಿಟ್ರೆ ಜಲ್ದಿ ಆಗಿಬಿಡುತ್ತೆ ಕೆಲಸ. ಅಧಿಕಾರಿಗಳು ಏನು ಮಾಡಿದ್ರು ಆಗೋದಿಲ್ಲ. ಇದು ನಮ್ಮವೆಲ್ಲನ ಇಲ್ಲಿ ನಮಗೆ ಬೇಡ ಅಂತ ಅಂದ ಸಂದರ್ಭದಲ್ಲಿ ಅಲ್ಲಿ ತಗೊಂಡು ಇಟ್ಬಿಡ್ಬೇಕು. ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಇಲ್ಲ ಅದೇ ಸರ್. ಬಟ್ ಏನಂದ್ರೆ ಅಲ್ಲಿ ಇಟ್ಟ ಮೇಲೆ ಅದೊಂದು ಸೇಫ್ಟಿ ಇರಬೇಕು. ಅಲ್ಲ ಸೇಫ್ಟಿ ಅಲ್ಲ, ನೀನು ಅಂತ ಬಾ ತೋರಿಸ್ತೀನಿ. ಗುಡಾರ ಹಾಕೊಂಡು ಅಲ್ಲೇ ಇದ್ದು ಬಿಡ್ಬೇಕು. ಎಕ್ಸಾಕ್ಟ್ಲಿ. ಏನು ಈ ಹುಡುಗರಿಗೆಲ್ಲ ಸ್ವಲ್ಪ ಕಷ್ಟ. ನಮ್ಮ ಬೈಲು ಹುಡುಗರು ಜೋರು ಇರ್ತಾರೆ, ಅವರು ಎಂಥ ಕಷ್ಟ ಅವರು ಇದಾಗ್ಬಿಡ್ತಾರೆ. ಇವ್ರಿಗೂ ಅದ್ರ ಪರಿಚಯ ಆಗುತ್ತೆ. ಬಿಸಿಲು ಅಂದ್ರೆ ಹೆಂಗಿರುತ್ತೆ, ಮುಖ ಹೆಂಗ್ ಸುಡುತ್ತೆ, ತುಂಬ ಇವ್ರಿಗೂ ಗೊತ್ತಾಗುತ್ತೆ. ಅವ್ರಿಗೂ ನಮ್ಮವ್ರಿಗೂ ಇಲ್ಲಿ ಬಂದಾಗ ಯಪ್ಪ ಜಾಗಪ್ಪ ಆನಂದ ಪಟ್ಬಿಡ್ತಾರೆ ಸರ್ ಇಲ್ಲಿ ಬಂದ್ಬಿಟ್ರೆ ನಮ್ಮ ಹುಡುಗರುಗಳು. ಏನು ಸೊ ಒಂದು ವಿನಿಮಯ ಆಗುತ್ತೆ ಇಲ್ವಾ? ಈಗ ನಾವು ಬರೀ ಇಲ್ಲಿಯವರಲ್ಲೇ ಅಲ್ಲಿಯವರಲ್ಲೇ ಆಗೋದ್ರ ಬದಲು ಥ್ರೂ ಹನಿ ಬೀಸ್ ವಿ ಶಾಲ್ ಡೂ ಸಮಥಿಂಗ್. ಬಹಳ ಸಂತೋಷ ಹುಡುಗ, ಕಂಗ್ರ್ಯಾಚುಲೇಷನ್. ಅಯ್ಯಪ್ಪ ನಾನು ಪಾಲಕ್ಷ ಒಬ್ಬನೇ ಅಂದ್ಕೊಂಡಿದ್ದೆ ನಾನು. ಸದ್ಯ ನೀವೊಬ್ಬ ಸಿಕ್ಕಿ. ಇನ್ನೊಬ್ಬ ಅಭಿ ಅಂತ ಹೇಳಿದ್ರೆ ಪರಿಚಯ ಆಗಿದೆ ನಿಮಗೆ? 12 ಬಂದಿದೆ ಅಂತ ಹೇಳಿ. ಮತ್ತೆ ಬಂದಿದೆ. ಹೌದೌದು. ಅವರು ಒಂದು 50 ಬಾಕ್ಸಸ್ ಇಟ್ಟಿದ್ರು ಸರ್, ಡಿವೈಡ್ ಮಾಡಿ. ಇಲ್ಲಿಂದ ಎಷ್ಟು ದೂರ? ಒಂದು ಅದು ಒಂದು 15-20 ಬರ್ತಾನ? ಕೇಳಲ್ಲ, ಕಾಲ್ ಮಾಡ್ಲಾ? ಕಾಲ್ ಮಾಡು ಸರ್. ನಿಮ್ಮದು ಏನು ಬಂದೇ ಬಿಡ್ತಾನೆ ಅವನ ಹೋಗಿ ಅಲ್ಲಿಂದ ಬೇಕಾದಷ್ಟು ಇದು ಸಿಗ್ತದೆ. ಬೇಕಾದ ಬಂದು ಹಾಕಿಬಿಡ್ತಾನೆ. ಅಲ್ಲಿಯ ಮೆಥಡ್ ಅನ್ನು ನೀವು ಫಾಲೋ ಮಾಡಲ್ಲ. ಬಟ್ ಏನಾಗಿದೆ, ದಯವಿಟ್ಟು ಫಾಲೋ ಮಾಡೇ ಇಲ್ಲ, ಮಾಡಲ್ಲ, ಮಾಡೋದು ಇಲ್ಲ ಸರ್. ನೀವೆಲ್ಲ ಬರೋದಾಗ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ಕೇರಳ.